ಹೋಗುವೆ ದ್ವಾರಕಾ ನಗರಕ್ಕೆ ಬರದಿನ ಹೋಗುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರಕ್ಕೆ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡುವೆ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡುವೆ ಬರದಿನ ತರಳುವೆ ದ್ವಾರಕಾ ನಗರಕ್ಕೆ ಓ ಭೀಮನ್ನ ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದನ ಓ ಭೀಮನ್ನ ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದನು ಗದೆ ಮನವನ್ನು ಕದಗಡಗ ಮಲಕರೆ ಎಲ್ವಯ ಕಪ್ಪಿಗನು ಗದೆ ಮನವನ್ನು ಕದಗಡದ ಮದಕರಿ ಎಲ್ವಯ ಕಪ್ಪಿಗನು ಮಾತವನ ಫಲದಿದರು ಮದನ್ನ ಪಾಂಡವರಾರ್ಪಟವಂ ಮಾತವನ ಫಲದಿದರು ಮದನ್ನ ಪಾಂಡವರಾರ್ಪಟವಂ ಕದನದಲ್ಲಿ ಮದವ ಮುರಿದು ನಮ್ಮ ಗೋದವನ್ನು ತೀರಿಸಿಕೊಳ್ಳುವನು ಕದನದಲ್ಲಿ ಮದವ ಮುರಿದು ನಮ್ಮ ಗೋದವನ್ನು ತೀರಿಸಿಕೊಳ್ಳುವನು ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರ ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ತೀರ್ಥದ ಅರಿಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಸಿದ್ಧದ ಅರಿಕೆ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿಲ್ಲ ತೆರಳುವೆ ದ್ವಾರಕಾ ನಗರಕ್ಕೆ ಯಾದವರಾಜನ ಸೈನ್ಯವು ದೊರೆತರೆ ಸುಲಭದ ಜಯ ಶತ್ರುಗಳ ಯಾದವರಾಜನ ಸೈನ್ಯವು ದೊರೆತರೆ ಸುಲಭದ ಜಯಿಸುವ ಶತ್ರುಗಳ ಮಾಮಾರವಣನು ಲಂಬಟವಾದ ಓಮ ಗೈವನ ಭೀಮನ ಮಾಮಾರವಣನು ಲಂಬಟವಾದ ಓಮ ಗೈವನ ಭೀಮನ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ಕೊಟ್ಟಿಗನು ಬಣವ ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಗನು ಬಣ ಗುರು ಸಿಂಹಾಸನದಲ್ಲಿ ಕುಳಿತು ಬಿರುದವು ಅರಿಸದಿ ದೊರೆಯನ್ನಾಳುವೆ ಗುರು ಸಿಂಹಾಸನದಲ್ಲಿ ಕುಳಿತು ಬಿರುದವು ಅರಿಸದಿ ದೊರೆಯನ್ನಾಳುವೆ ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ ನನಗಿಂತಲೂ ಮೊದಲೇ ಪಾರ್ಥನು ದ್ವಾರಕೆಯಲ್ಲಿ ನಾನೀಗಲೇ ಹೋಗಿ ಆ ದ್ವಾರಕಾನಾಥನ್ ಸಂಘರ್ಸ್ತೀನಿ ನನ್ನ ಪಕ್ಷವನ್ನು ವಹಿಸುವಂತೆ ನಾನು ಪ್ರಾರ್ಥಿಸುವೆನು ಬೃಂದಾವನ ಜೀವನ ಗೋಪಾಲ ಬೃಂದಾವನ ಜೀವನ ಬೃಂದಾವನ ಜೀವನ ಗೋಪಾಲ ಬೃಂದಾವನ ಜೀವನ ಭಕ್ತರ ಪಾಲಿಪ ಮುರಳೀಧರನೆ
ಭಕ್ತರ ಪಾಲಿಪ ಮುರಳೀಧರನೆ ಇಂಬಿದವಯ್ಯ ನಿನ ಪಾದ ಚರಣ ನಂಬಿದವಯ್ಯ ನಿನ ಪಾದ ಚರಣ ಬೃಂದಾವನ ಜೀವನ ಗೋಪಾಲ ಬೃಂದಾವನ ಜೀವನ. ಏ ದಯಾಮಯ, ನಿನ್ನ ಭಕ್ತನಾದ ನನ್ನನ್ನು ಉದ್ಧಾರ ಮಾಡು ತಂದೆ. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲೋ ಆನಂದವಾಗಿದೆ, ನೋಡಲೋ ಆನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ. ಏನಿ ಭವನದ ವೈಭವ ನವಿಲು ಸಾ ರಂಗ ಪಕ್ಷಿಗಳಿಗೆ ಚಿತ್ತಡಿ ನಗುತ್ತಿವೆ. ನವಿಲು ಸಾ ರಂಗ ಪಕ್ಷಿಗಳಿಗೆ ಚಿತ್ತಡಿ ನಗುತ್ತಿವೆ. ಮುತ್ತು ಮಾಣಿಕ್ಯ ರತ್ನ ಹೇಗೆ ತಳ್ಳ ತಳಿಸುತ್ತಿವೆ. ಮುತ್ತು ಮಾಣಿಕ್ಯ ರತ್ನ ಹೇಗೆ ತಳ್ಳ ತಳಿಸುತ್ತಿವೆ. ದೇವಲೋಕಾದಿಲೋಕ ಬೆಳಗು ದರಗಿಳಿದಂತಿದೆ. ದೇವಲೋಕಾದಿಲೋಕ ಬೆಳಗು ದರಗಿಳಿದಂತಿದೆ. ಎನಿತು ಈ ಕೃಷ್ಣನ ಸರ್ಪದ ಸಿರಿತನ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿ. ಏನಿ ಭವನದ ವೈಭವ ನೋಡಲೋ ಆನಂದವಾಗಿದೆ, ನೋಡಲೋ ಆನಂದವಾಗಿದೆ. ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಏನಿ ಭವನದ ಶೃಂಗಾರ ವೈಭವ, ಏನಿ ಮಾಧವನ ಅಪರೂಪ ನಯನ ಮನೋಹರ ಸೌಂದರ್ಯ ಸೃಷ್ಟಿ. ಸುರ ಸೃಷ್ಟಿಯೇ ವಿಶ್ವಕರ್ಮನ ಕಲ್ಪನೆಗೂ ಮಿಗಿಲಾದ ರಚನಾತ್ಮಕ ಕಲಾಕೃತಿ. ವಜ್ರ ಹೊಯ್ಡೂರ್ಯ, ಮರಕದ ಮಾಣಿಕ್ಯ, ಗೋಮೇಧಕ ಪುಷ್ಪರಾಗಗಳಿಂದಲೂ ರತ್ನ ಖಚಿತವಾದ ಆವರಣದಿಂದಲೂ ಕಂಗೊಳಿಸುತ್ತಿರುವ ಏನಿ ಕಂಬಸಾಲುಗಳ ನಿರ್ಮಾಣ. ಹಬ್ಬ ಯಾವ ಶಿಲ್ಪಿಯ ಕೈಕಲಾ ಕೆತ್ತನೆಯ ಚಾತುರ್ಯವೋ ಎಷ್ಟೊಂದು ಅಮರವಾಗಿರುವುದು. ಸುರಪತಿಯ ಅಮರಾವತಿಯನ್ನು ಧಿಕ್ಕರಿಸುವಂತಿದೆಯಲ್ಲ ಈ ಗೊಲ್ಲನ ಶನಾಕೃತ. ನೀಲಮೇಘ ಶಾಮನಾಗಿಯೂ ಶೇಷಶಾಹಿಯಾಗಿಯೂ ಮಲಗಿರುವ ಈ ನಟನ ಸೂತ್ರಧಾರ ಕೃಷ್ಣನ ಶನಗ್ರಹವು ನಿರ್ಮಿಸಿದ ಆ ಮಯಬ್ರಹ್ಮನ ಕಲ್ಪನಾ ಚಾತುರ್ಯವನ್ನು ವರ್ಣಿಸಲು ಅಸಕಲ. ಇದೇನಿದು? ಬಳ್ಳಿಯಂತೆ ಬೆಳಗುವ ನಡುವು, ಮಿಂಚಿನಂತೆ ಒಳವ ಕಂಗಳು, ಸಂಪಿಗೆಯ ಎಳಸಿನಂತಹ ನಾಸ್ತಿಕ, ಮಧುಚಂದ್ರನೇ ಮೋಹಿಸುವಂತಹ ಮಂದಹಾಸ.
ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮರ ಮೊದಲಾದ ಅಪ್ಸಾಂಗನೆರೆಯೇ ದೊರಗಿಳಿದು ಬಂದದೆ ಭಾಸವಾಗುತ್ತಿರುವುದಲ್ಲ. ಈ ಚಲದಂಕಮಲ್ಲ ಚಕ್ರೇಶ್ವರನ ಚಿತ್ತವನ್ನು ಚಾಂಚಲಗೊಳಿಸಿದ ಈ ಶಿಲಾಬಾಲ್ಗೆ ಸೌಂದರ್ಯ ರಾಶಿಯನ್ನು ಕಂಡಕ್ಷಣ ಅಬ್ಬಾ ಭಾವಪರವಶನಾದೆ. ಒಂದು ಸರಿ ಬಿಗಿದಪ್ಪಲೆ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಬಲ ಬಲ ವಂಶ ಕುಲ ತಿಲಕ ಕೌರವೇತರ, ಕುರುವಂಶ ಕುಲ ತಿಲಕ ಕೌರವೇತರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇತರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಬಲ ಬಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಬಲ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ, ಗುರುನಂದನ, ಗುರುನಂದನ. ಇದೇನಿದೆ? ಇದುವರೆಗೂ ನಾಟ್ಯದಲ್ಲಿ ತಳ್ಳಿರಲಾಗಿದ್ದ ಈ ಶಿಲಾಬಾಲಕಿಯರು ಸ್ತಬ್ಧರಾಗಿ ಬಿಟ್ಟಿರಲ್ಲ. ಓಹೋ, ಇದೆಲ್ಲವೂ ಶ್ರೀಕೃಷ್ಣನ ಮಾಯಾಜಾಲವೇ ಸರಿ. ಕೃಷ್ಣ, ನಿನ್ನ ಮಾಯಾಜಾಲಕ್ಕೆ ಬೆರಗಾಗುವನಲ್ಲ ಈ ಚಲದಂಕಮಲ್ಲ ಚಕ್ರೇಶ್ವರ. ಚಚ, ಸ್ವಸಾಗರ ಪೃಥ್ವಿಯನ್ನೇ ಪರಿಪಾಲಿಸುವ ಗಂಡುಗಲಿಗಳ ಗಂಡ ಚಂಡ ಪ್ರಚಂಡ ಹಸ್ತಿನಾವತಿಯ ರತ್ನ ಸಿಂಹಾಸನಾಧೀಶ್ವರ, ಕುರುಕುಲ ಚಕ್ರೇಶ್ವರ,
ಗಾಂಧಾರ್ಯ ದೇವಿಯ ಜ್ಯೇಷ್ಠ ಕುವರನಾದ ನಾನು ಆ? ಆ ಒಬ್ಬ ಸಾಮಾನ್ಯ ಗೊಲ್ಲನ ಭವನವನ್ನು ವರ್ಣಿಸಿದರೆ ಇದೇನದದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓಹೋ, ಸಾತ್ವಿಕೆಯು ಇಲ್ಲೇವೇ ಇರುವಂತೆ ಭಾಸವಾಗುತ್ತಿರುವುದು. ಬಳಿಗೆ ಹೋಗಿ ವಿಚಾರಿಸಬೇಕು. ಆಹಾ, ಎಂತಹ ನಿಶ್ಚಿಂತ ಪುರುಷನಯ್ಯ ಇವನು. ಸಾಮ್ರಾಜ್ಯವನ್ನೆಲ್ಲ ತನ್ನಗ್ರಜನಾದ ಬಲದೇವನಿಗೆ ಒಪ್ಪಿಸಿ ಸಾನು ಮಾತ್ರ ಸುಖಲೋಲನಾಗಿ ಮಲಗಿರುವನು. ಮಲಗಲಿ ಮಲಗಲಿ. ಈ ಮಧ್ಯಾಹ್ನದ ವೇಳೆ ಪೌಳಿಸಿದ ಹಿನ್ನೆಲೆ ರಹಸ್ಯ ಏನೋ ಇದ್ದೇ ಇರಬೇಕು. ಆದರೂ ಬಾಧಕವಿಲ್ಲ, ನನ್ನದೇ ಜಯ. ಓ ಸಾರ್ಥಕಿ, ಕೃಷ್ಣನೆಲ್ಲಿರುವನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಳ್ಳುವನು. ಪೀಠದಲ್ಲಿ ಅಲಂಕರಿಸಿ. ಏನು ಇನ್ನೂ ನಿದ್ರಿಸುತ್ತಿರುವನೇ? ಆ ವಿರಾಟರಾಯನ ಅಡಿಗೆ ಮನೆಯ ಸಂಭ್ರಮದಲ್ಲಿ ಅನೇಕ ರಾತ್ರಿಗಳು ಜಾಗರಣೆಗಿದ್ದಂತಾಯಿತು. ನಾನು ದಾರಿಗೆಗೆ ಬಂದರೂ ಸಹ ಇನ್ನೂ ಅವರ ನಿದ್ರೆ ಮುಗಿದಿಲ್ಲವಲ್ಲ. ಸಾರ್ಥಕಿ, ಈಗ ಒಂದು ಮಾತಿದೆ. ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿದೆ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು ತಿಳಿಸಿದೆ. ಕುರುರಾಜ, ನಾನು ಅದಕ್ಕಾಗಿ ಉತ್ತರ ಕೊಡಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಸಹ ಅಲ್ಲಿಯೇ ಇರುವೆವು. ಸರಿಯಾದ ಮಾತು. ಹಾಗಾದರೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದಲ್ಲಿ ಇಡೀ ಯಾದವ ಸೈನ್ಯವೇ ನಮ್ಮ ಕೈ ಸೇರಿದಂತೆ. ಜಟ್ಟಿಗಳಿಗೆಲ್ಲ ಪಟ್ಟಡದು ಜಗಜಟ್ಟಿ ಮಲ್ಲ ಪಟ್ಟುಗಾರ ಈ ಛಲಗವಂತನಾದ ನಾನು ಒಬ್ಬ ಸಾಮಾನ್ಯ ಗೊಲ್ಲನ ಪಾದದಡಿದೆ. ಅಸಂಭವ. ನನಗೆ ಯೋಗ್ಯವಾದ ಸ್ಥಳವನ್ನು ಶಿರೋಭಾಗದಲ್ಲಿರುವುದು, ಅಲ್ಲಿಯೇ ಕುಳಿತುಕೊಳ್ಳಬೇಕು. ಸಕಲ ದುರಂತರ ಸುಯೋಧನೋ ಸಾರ್ವಭೌಮನೆಂದೆನಿಸಿ ಸಕಲ ದುರಂತರ ಸುಯೋಧನ ಸಾರ್ವಭೌಮನೆಂದೆನಿಸಿ ಈತನ ಕಾಯುವ ಗೊಲ್ಲನ ಪಾದದಡಿಯಲ್ಲಿ ಕುಳಿತಿರಲು ನಗದಿಗರೆ ನಗದಿಗರ ಎಲ್ಲ ಸರಿಗೋಧರಲನು ಸೇರುವೆನು ಇವನ ಶಿರದ ಬಳಿಗೆ. ಜಗದಾತ ಸೇವಾ ನೀನೆ ಜಗದಾತ ನೀನೆ ಜಗದಾತ ಸೇವಾ ನೀನೆ ಜಗದಾತ ಶುಭಾವನ ನೀನೆ ಗಗನ ನೀನೆ ಶುಭಾವನ ನೀನೆ ಗಗನ
ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣ ಸಖನು? ಇನ್ನೆಲ್ಲಿ ನಿನ್ನ ಪ್ರಾಣಸಕನು? ಎಲ್ಲವೂ ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾತ್ವಿಕಿ? ಅದನ್ನು ಹೇಳಲು ನನಗೆ ಬಾಯಿಲ್ಲ. ನೀನೇ ಹೋಗಿ ನೋಡು, ನಿನಗೇ ತಿಳಿಯುವುದು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ನಿಮ್ಮ ಆಲಸ್ಯ ಪ್ರವೃತ್ತಿಯಿಂದ ಫಲದಿಂದ ದುರ್ಯೋಧನನು ಮೊದಲೇ ಶ್ರೀಕೃಷ್ಣ ಪರಮಾತ್ಮನ ಆಶ್ರಯವನ್ನು ಪಡೆದಿರುವನು. ಇದೆಂಥ ವಿಡಂಬನೆ ಪಾರ್ಥ. ಇದು ವಿಡಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯವಲ್ಲವೇ? ಯುಧಿಷ್ಠರನು ತನ್ನ 4 ಸಹೋದರರು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆನು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆ ಹೊರಟೆ ಎಂದು ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು ಅರ್ಜುನ, ನಾನೇ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲವು ಅವರಿಗೆ ದೊರಕುವುದಲ್ಲವೇ ಸುಯೋಧನ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನುಂಜಯ. ಇಂಥ ಸಮಯದಲ್ಲಿ 4 ಕಡೆ ತಿರುಗಿದರೆ ಹಲವು ಮಂದಿ ರಾಜರ ಸಹಾಯವು ಲಭಿಸುವುದಲ್ಲವೇ? ನಾನು ಈ ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆನು. ನೀನು ಯಾವ ಇಚ್ಛೆಯನ್ನಾದರೂ ಬಾ, ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಅರ್ಜುನ, ನನ್ನ ಕೈಗೆ ಸಿಕ್ಕಿಬಿದ್ದನು. ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರೀಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ದೇವಕೀ ಸುತಂ ಮಹಿಮಾಗುಣಂ ಘನಮಹಿಮಂ ಕೃಷ್ಣ ಶ್ರೀಹರಿನಾರಾಯಣಂ ಕ್ಷೀರಸಾಗರ ಶಯನಂ ರಮಾ ಕಾಂತ ಶ್ರೀವಾಸುದೇವಂ ಭಕ್ತಜನ ಪರಿಪಾಲನ ಜಾಗರಿತಂ ನಮೋ ಕೇಶವ ಕೇಶವ ಪರಮಾತ್ಮ. ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ
ಶೌರ್ಯ ಅರಿಸಲ್ವದ ಮುದಕೋರಿ ಭಕ್ತನ ಮೊರೆ ಆಲಿಸಿ ಮೌನವ ತೊರೆದು ಮಾನವ ಜೀವದ ಮೌನವ ತೊರೆದು ಮಾನವ ಜೀವದ ಹಿತ ಬಯಸಿ ಪೊರೆಯೋ ಶ್ರೀಹರಿ ಹಿತ ಬಯಸಿ ಪೊರೆಯೋ ಶ್ರೀಹರಿ ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಅರಿಸಿ ಹೇ ಜನಾರ್ದನ ಜಾಗರಿಕನಾಗು ಯಾರು? ಓ ಧನುಂಜಯ, ಬಂದು ಎಷ್ಟು ಹೊತ್ತಾಯಿತು? ಪರಮಾತ್ಮ ಈಗ ತಾನೇ ಬಂದೆನು. ಕುಶಲವೇ ಪಾಂಡವಗ್ರಜನು ಬಾವಾ, ಕುಶಲದಿಂದಿಹನೇ ವಾಯುತನುಜನು, ಕುಶಲದಿಂದಿಹರೇ ಮಾತೃಕುಮಾರನು, ಕುಶಲದಿಂದಿಹನೇ ಕುಂತಿ ದೇವಿಯು, ಕುಶಲದಿಂದಿಹರೇ ಕೃಪತಾತ್ಮಜಯು ಮಧ್ಯಮ ಪಾಂಡವ ಪಾರ್ಥ, ಪರಮಾತ್ಮ ಸತ್ಯಸಂಧನಾದ ಧರ್ಮರಾಯನು, ಪರಾಕ್ರಮಶಾಲಿಯಾದ ಭೀಮಸೇನನು, ತಂಗಿ ದ್ರೌಪದ ದೇವಿಯು ಹಾಗೂ ಮಾದ್ರಿಕುಮಾರರು ಸೌಖ್ಯದಿಂದಿರುವರೇ ಪಾರ್ಥ. ವಾಸುದೇವ, ನಿಮ್ಮ ಕರುಣ ಕೃಪಾ ಕಟಾಕ್ಷದಿಂದ ಎಲ್ಲರೂ ಕುಶಲದಿಂದಿರುವರು. ಪಾರ್ಥ, ಛೇ, ಚರಣದಡಿಯಲ್ಲಿ ಏಕೆ ಕುಳಿತ ಪಾರ್ಥ? ಆ ಪಾಶುವುದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದೇ ಮಹಾಪ್ರಸಾದ. ವಾಸುದೇವ, ಓಹೋ, ಯಾರು? ಚಕ್ರೇಶ್ವರ. ಯಾವಾಗ ಬಂದೆ? ಎಲ್ಲರೂ ಸೌಖ್ಯವೇ ಬಾವಾ? ಸೌಖ್ಯವೇ ಅಂದರಾಜನು, ಸೌಖ್ಯದಿಂದಿಹಳೆ ಗಾಂಧಾರಿಯು, ಸೌಖ್ಯದಿಂದಿಹರೇ ನಿನ್ನ ಶತ ಸಹೋದರರಲ್ಲ, ಸೌಖ್ಯದಿಂದಿಹರೇ ಗುರು ಶ್ರೇಷ್ಠ ದ್ರೋಣರಲ್ಲ, ಚಕ್ರೇಶ್ವರ ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತೆ ಆಯ್ತಲ್ಲ. ಬಾವಾ ಬಾಮಾರಮಣ, ನಿತ್ಯ ಹೋಗುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾವೇಷಧಾರಿಗಳನ್ನು ಎಚ್ಚರಿಸಲಾಗದು. ನಾನು ಬಂದು ಇಷ್ಟು ಹೊತ್ತಾದರೂ ಸಹ ಎಚ್ಚರಗೊಳ್ಳದ ನೀನು ನಿನ್ನ ಮಿತ್ರ ಪಾರ್ಥನು ಬಂದ ಕ್ಷಣ ಎದ್ದು ಕುಳಿತು ಭಾಷಣ ಪ್ರಾರಂಭಿಸಿವೆಯಲ್ಲ. ಚೆನ್ನಾಗಿದೆ ನಿನ್ನ ಮಾಯಾ ನಾಟಕ. ಹಾಗೇನಿಲ್ಲ ಬಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲ. ಅದು ಇರಲಿ, ನೀವೀರ್ವರು ಏತಕ್ಕಾಗಿ ಏಕಕಾಲದಲ್ಲಿ ಇಲ್ಲಿಗೆ ಬಂದಿರುವಿರಿ? ಕೃಷ್ಣ,
ಭಾಗ್ಯರೆಯುವ ಭೀಕರ ಕುರು ಪಾಂಡವರ ಭೀಕರ ಸಮರಾಂಗಣದಲ್ಲಿ ಪಾಂಡವರಿಗೂ ನಮ್ಮ ಯುದ್ಧವು ಪ್ರಾರಂಭವಾಗಿದೆ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನು ಮೊದಲು ಇಲ್ಲಿಗೆ ಬಂದಿರುವೆನು. ಏನು ಯುದ್ಧವೇ? ಬೇಡ ಭಾವ, ಬೇಡ. ಬಲ್ಲೆಯ ಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ಆಸೆ. ಭಾವ ಕೃಷ್ಣ, ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದುರಿತ ವೇದವೋ ಈ ಹಠ ಸಮರ ಸಾಹಸ ಅನುದಿತ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸದಯದಲ್ಲಿ ಬೆಸಗಿ ಭರತ ಭೂಮಿ ಆಳ ಬಯಸಿ ಯೋಧನ ಸದಯದಲ್ಲಿ ದ್ರೋಹ ಬೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ಮರಣವೋ ಮಾಡಬೇಡ ಭ್ರಾಂತನಾಗುವುದು ಬೇಡ. ಅರ್ಜುನ ಮರಣವೋ ಮಾಡಬೇಡ ಭ್ರಾಂತನಾಗುವುದು ಬೇಡ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದುರಿತ ವೇದವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ. ಭಾವ, ಕೇವಲ ನೆಲದಾಸೆಯಿಂದ ಅಣ್ಣ ತಮ್ಮಂದಿರಿಗಳಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ರಾಜರೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗೂ ಉಂಟು. ಪಾರ್ಥಿವರಾದ ನಾವು ನಮ್ಮ ಪಂಥಗಳನ್ನು ಬಿಡತಕ್ಕವರಲ್ಲ. ಆದ್ದರಿಂದ ನಿನ್ನ ಕಥಾಶ್ರವಣವನ್ನು ಕಟ್ಟಿಟ್ಟು ನಮ್ಮಿರುವ ಬೇಡಿಕೆಯನ್ನು ಈಡೇರಿಸು. ಹಾ ಪಾರ್ಥ, ಕೇಳಿದೆಯಾ ನಿಮ್ಮಣ್ಣನಾಡಿದ ಮಾತುಗಳನ್ನು? ನೀನು ಸಹ ಈ ಯಾದವ ಸಹಾಯವನ್ನು ಬೇಡುವ ಉದ್ದೇಶ ಬಂದಂತೆ ತೋರುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿರುವ? ವಾಸುದೇವ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿಯು ನಮ್ಮ ಮೇಲೆ ಬಿದ್ದಿತು. ಆದ್ದರಿಂದ ನಮಗೆ ಸಹಾಯ ಮಾಡಲೇಬೇಕು ದೇವ. ಕೃಷ್ಣ, ನಮ್ಮೀರ್ವರೆಗೂ ನೀನು ಸರಿಸಮಾನವಾದ ಬಂದು. ನೀನು ವೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ
ನನ್ನ ಪಕ್ಷವನ್ನೇ ವಹಿಸಿದ್ದೆಯಾದರೆ ಧರ್ಮವನ್ನು ಪಾಲಿಸಂತಾಗುವುದು ಕೃಷ್ಣ, ಧರ್ಮವನ್ನು ಪಾಲಿಸಂತಾಗುವುದು. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡನು. ಈ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಆಹಾ ಹಾ ಹಾ ಹಾ, ನೀವು ವೀರ್ವರಿಗೂ ಸಹಾಯ ಮಾಡುವೆ. ಈಗ ಕೇಳಿರಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ ಒಂದು ಅಕ್ಷೋಹಿಣಿ ಸೈನ್ಯವೇ ಒಂದು ಕಡೆ, ಯುದ್ಧೋನ್ಮುಖನು ನಿರಸ್ತನಾದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಎಲ್ಲ ಕಪಟಿ ಪರಮಾತ್ಮ, ನಿನ್ನ ನಂಬಿದೆವು ನಾವು, ನಿನ್ನ ನಂಬಿದೆವು ನಾವು, ನಮ್ಮನ್ನು ಕರುಣಿಸಬೇಕೈ ಕೃಷ್ಣ. ನಿನ್ನ ನಿರ್ಬಂಧಿಸಲಾರದ ಶಕ್ತಿಯು, ನಿನ್ನ ನಿರ್ಬಂಧಿಸಲಾರದ ಶಕ್ತಿಯು ಯಮಗೆ ಸಾಲದು ಯದುಕುಲ ತಿಲಕ. ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ನಿರಸ್ತ್ರನು, ನಿರಾಯುಧನು, ಇವರನ್ನು ಕಟ್ಟಿಕೊಂಡು ಆಗಬಹುದಾದ ಕಾರ್ಯವಾದರೂ ತಾನೇ ಏನು ಕೃಷ್ಣ? ದುರ್ಯೋಧನ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸು. ನನಗೆ ನನ್ನ ಗುರುಗಳಾದ ಬಲರಾಮರ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ಸಾಕು. ಬಲೇ ದುರ್ಯೋಧನ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದುಕೊಂಡಿರುವೆ. ನಡೆ ನಡೆ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ಅರ್ಜುನ, ಕೃಷ್ಣ, ಕಪಟ ನಾಟಕ ಸುತ್ತದಾರಿ, ನಿನ್ನ ಭಕ್ತರನ್ನು ಎಚ್ಚರಿಸುವ ಮಾಯಾ ನಾಟಕವನ್ನು ನಾನೇನು ಹರಿಯನೆಂದನು ಭಾವಿಸಿದೆಯಾ? ಆದರೂ ಒಂದು ಮಾತು, ಬಳಿದೆ ಏನಿದು ಕಣ್ಣ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಟ ಪ್ರಚಂಡ ರಕ್ತ ಕೋಡಿಯು ಧರಿಸಿ ಕೃಷ್ಣ, ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾಥ, ಧರಣಿ ಸಾಕಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ. ಕೃಷ್ಣ, ಕಣದೋ ಆಯುಧವಂ ಧರಿಸದಿರೆ, ಕೃಷ್ಣ, ಕಣದೋ ಆಯುಧವಂ ಧರಿಸದಿರೆ, ಪಾಂಡವರ ಜಂತು ಪಾಲಿಕೆಯೋ ನೋಡುವೆ ನಿನ್ನ ಪಂಥ, ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಬಲು ಕಪಟಿ, ನಯವಂತಕ, ಪಾಂಡವರಲ್ಲಿ ಬಲು ಮಮತೆ. ಈ ಅರ್ಜುನನಾದರೂ ನಿನ್ನ ಪ್ರಾಣ ಮಿತ್ರ. ಕಾಲು ಕೆಳಗೆ ಕೈಯುಟ್ಟಿ ಕುಳಿದಾಗಲೇ ಹೀಗಾಗಬಹುದೆಂದು ತಿಳಿದಿದ್ದನು. ಆದರೂ ಬಾಧಕವಿಲ್ಲ, ನನ್ನದೇ ಜಯ. ರಣದೊಳಗೆ ಆಯುಧವಂ ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡದ ಶಪಥ ಕೈದಿರುವೆ. ಎಚ್ಚರಿಕೆ ಕೃಷ್ಣ. ಅದು ಮುಂದೆ ತುಚ್ಛ ಮನೋಭಾವದ ಅಚ್ಚರಿಯಿಂದ ಮತ್ತೊಮ್ಮೆ ಎಚ್ಚರಿಸುತ್ತಿದ್ದೇನೆ. ಸಮಯಕ್ಕೆ ತಕ್ಕ ಸುಬುದ್ಧಿ ಶ್ರೇಷ್ಠಗಳನ್ನು ಕಟ್ಟಿಟ್ಟು ರಣದೊಳಗೆ ಆಯುಧವಂ ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡದು ಶಪಥಗೈದಿರುವೆ. ಎಚ್ಚರಿಕೆ ಕೃಷ್ಣ. ನಿನ್ನ ಮುಖ ಅವಲೋಕನ
ಮುಂದೆ ನಡೆಯುವ ಕುರುಪಾಂಡವರ ಭೀಕರ ಸಮರಾಂಗಣದಲ್ಲಿ ಆಗ ತಿಳಿಯುವಂತೆ ಈ ನಿನ್ನ ಪಾಂಡವರ ಹೇಳುವ ಅಕ್ಷೋಹಿಣಿ ಬಲಾಬಲ ಎಂತಹದೆಂಬುದನ್ನು ನಾನಿನ್ನು ಬರುತ್ತೇನೆ. ಅದು ಮುಂದೆ ತಾನೇ ತಿಳಿಯುವುದು. ನಡೆ ಸುಯೋಧನ. ಆ ಮಾತು ಎಚ್ಚರಿಕೆ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣ ಬಂಧುವೂ ಆದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಧರೆಗೆ, ಅರಳಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ, ಅಭಯವ ಹೇಳಿದ ಯದುಪತಿ, ಅಭಯವ ಹೇಳಿದ ಪಾಂಡವ ವಿಜಯ ತಂದ ವಿನೋದ, ಪಾಂಡವ ವಿಜಯ ತಂದ ವಿನೋದ, ಇಂದ್ಯಮ ಪಾಲಿಪ ದೇವನೆನಿಸಿದ, ಇಂದ್ಯಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾಂತೆವು ಪುಣ್ಯೋದಯದಿ ಕೃಷ್ಣ ಕೃಷ್ಣ ಧನ್ಯತೆಯಾಂತೆವು ಪುಣ್ಯೋದಯದಿ ರಾಧ ರಮಣ ಕೈವಶನಾದ, ರಾಧ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ. ಅರ್ಜುನ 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 ವಾಸುದೇವ, ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ. ಸಹಸ್ರದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ವಾಸುದೇವ, ನಾನು ಜಯವನ್ನು ಗಳಿಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾಗಿದ್ದು ನೀನು. ನಿನ್ನನ್ನು ಹೊಂದಿದ್ದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ವ್ರತವಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠೆಯಾಗುವುದನ್ನು. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವದ ಮಹಿಮೆಯು ನನ್ನಲ್ಲಿ ಯಾವುದೂ ಇಲ್ಲವಲ್ಲ ಪಾರ್ಥ. ವಾಸುದೇವ, ನನ್ನ ನಿನ್ನಲ್ಲಿ ಇಂಥ ಇಂದ್ರಜಾಲವೇಕೆ? ಅರ್ಜುನ, ಪರಮಾತ್ಮ, ಪಾದವ ನಿನ್ನಯ ದಯದಿ, ಪಾದವ ನಿನ್ನಯ ದಯದಿ, ಕೊಲ್ಲುವೆ ನಾ ಜಯವ, ಭಯವಿಲ್ಲದೆ ಜನಗೆ ಕೊಲ್ಲುವೆ ನಾ ಜಯವ, ಭಯವಿಲ್ಲದೆ ಜನಗೆ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಪಾದವ ನಿನ್ನಯ ದಯದಿ, ಪಾದವ ನಿನ್ನಯ ದಯದಿ. ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ,
ಕರದೊಳು ಗಾಂಡೀವ ಹಿಡಿದಿದೆಯೋಡುಡದೆ ಕರದೊಳು ಗಾಂಡೀವ ಹಿಡಿದಿದೆಯೋಡುಡದೆ ಎದಗೆಡದಿರುವುದೋಕೆ ಕಡುದಿ ಎದಗೆಡದಿರುವುದೋಕೆ ಕಡುದಿರಲಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಪಾರ್ಥ ನಿನ್ನಯ ಹಿತವ ಸತತವು ನಾಮಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾಮಯಸಿ ಅನವರತವು ನಿನ್ನ ವಿಧದಲೆ ಪೊರೆಯೇ ಅನವರತವು ನಿನ್ನ ವಿಧದಲೆ ಪೊರೆಯೇ ಮನದನು ಮಾನವ ಪಾಠ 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 ಮನದಳು ಮಾನವ ಬಿಡು ಬಿಡು ಪ್ರಿಯತಕ ಮನದಳು ಮಾನವ ಬಿಡು ಬಿಡು ಪ್ರಿಯತಕ ಸಾಧಿಸು ಸಾಧಿಸು ಕಾರ ಭಯವೇ ಸಕೆಯಿನ್ನು ಸಾಧಿಸು ಕಾರ್ಯವ ಭಯವೇ ಜಗೆಯಿನ್ನು ಸಾಧಿಸುತ್ತಾರ ಭಯವೇ ಜಗೆಯಿನ್ನು ಕಾತುರವೇ ಜಗೆ ವಿಜಯ ವಿಜಯ ಕಾತುರವೇ ಜಗೆ ವಿಜಯ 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 ಪಾರ್ಥ, ಒಳ್ಳೆಯ ಮಾತಿನಲ್ಲಿ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ಬಿಟ್ಟಿಯಲ್ಲ, ಇದು ನನ್ನ ಹಣೆ ಬರಹವೇ ಹೀಗೆ. ವಾಸುದೇವ, ನಿನ್ನ ಅಭಯ ಪ್ರದಾನದಿಂದ ನೀನು ನಡೆ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು. ಪರಮಾತ್ಮ, ನೀನಿನ್ನು ನಡೆ. ನಿನ್ನ ಅಭಯ ಪ್ರದಾನದಿಂದ ನಾನು ಧನ್ಯನಾದೆನು. ನಾನಿನ್ನು ಬರುತ್ತೇನೆ. ನಿನಗೆ ಮಂಗಳವಾಗಲಿ ಪಾರ್ಥ.
ಸ್ವಾಮಿ, ಬಾಬೇಗ ಮನಮೋಹನ, ಸ್ವಾಮಿ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ, ಸ್ವಾಮಿ. ಕಾಮಿನಿ ಕರ ಪಿಡಿದು ಮೋಹದನಗೆ ಮೀರಿ, ಕಾಮಿನಿ ಕರ ಪಿಡಿದು ಮೋಹದನಗೆ ಮೀರಿ ಆಡಿದ ಮಾತುಗಳೇನಾಯಿತು, ಆಡಿದ ಮಾತುಗಳೇನಾಯಿತು, ಕೈ ಮರೆತು ಶೃಂಗಾರ ಕಲಿಯಾಯಿತು, ಕೈ ಮರೆತು ಶೃಂಗಾರ ಕಲಿಯಾಯಿತು, ರಮಣಿಯೊಳಗೆ ಬಲಿದ ಮೇಲೆ ಸರಿಯಲು ಶುಭದ ಮೇಲೆ ಹೊಂದಲದಾರೆ, ಬಾಬೇಗ ಮನಮೋಹನ, ಸ್ವಾಮಿ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ಸ್ವಾಮಿ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಣ್ಣನೆ ಗಾಳಿಯು ಬಿಸಿಯಾಯಿತು, ತಣ್ಣನೆ ಗಾಳಿಯು ಬಿಸಿಯಾಯಿತು, ಮದನನು ಇದ ನೋಡಿ ಹೃದಯದ ಬಡಗಾಡಿ, ಮದನನು ಇದ ನೋಡಿ ಹೃದಯದ ಬಡಗಾಡಿ, ಒಡನೆ ಬಾಡಿದ ಹೂವಾಯಿತು, ಒಡನೆ ಬಾಡಿದ ಹೂವಾಯಿತು, ನಾಡಿ ಈ ಬೇಗೆ ನಾ ತಾಳೆನು, ನಾಡಿ ಈ ಬೇಗೆ ನಾ ತಾಳೆನು, ರಮಣಿಯೊಡನೆ ಒಲಿದ ವೇಳೆ ಸರಿಯಲು ಶುಭದ ಮೇಲೆ ಹೊಂದದ ದಾರ ಕಲಿಸವೆ, ಸ್ವಾಮಿ. ರಮಣಿಯೊಡನೆ ಒಲಿದ ವೇಳೆ ಶುಭದ ಮೇಲೆ ಹೊಂದದ ದಾರೆ, ರಮಣಿಯೊಡನೆ ಒಲಿದ ವೇಳೆ ಶುಭದ ಮೇಲೆ ಹೊಂದದ ದಾರೆ, ರಮಣಿಯೊಡನೆ ಒಲಿದ ವೇಳೆ ಸರಿಯದೆ ಶುಭದ ಮೇಲೆ ಹೊಂದದ ದಾರ ಕಲಿಸವೆ. ಕಾಣಿಸಿದರಾ? ಪ್ರೀತಮ ಬಾಬೇಗ, ಸ್ವಾಮಿ. ಪ್ರೀತಮ ಬಾಬೇಗ ಮನಮೋಹನ, ಸ್ವಾಮಿ ಬಾಬೇಗ ಮನಮೋಹನ, ಬಾಬೇಗ ಸ್ವಾಮಿ ಬಾಬೇಗ, ಪ್ರಭು ಬಾಬೇಗ ಮನಮೋಹನ. ಪ್ರಾಣಿಸಿದ್ರ? ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು? ರುಕ್ಮಿಣಿ, ಸ್ವಾಮಿ, ರುಕ್ಮಿಣಿ, ಸ್ವಾಮಿ.
ಪ್ರಣಯ ಕಲಾ ಮೋಹಿನಿ ಸ್ವಾಮಿನಿ ಮಂಜುಳ ಬಾಜಿನಿ ಮಧುರ ಸುಭಾಷಿನಿ ಪ್ರಣಯ ಕಲಾ ಮೋಹಿನಿ ಸ್ವಾಮಿನಿ ಮಂಜುಳ ಬಾಜಿನಿ ಮಧುರ ಸುಭಾಷಿನಿ ಪ್ರಣಯ ಕಲಾ ಮೋಹಿನಿ. ನಿನ್ನ ಅನುರೂಪ ಭಾವ ತೋರುವ ನಿನ್ನ ಮೃಗ ಅಂಕ ಸೊಬಗ ಬೀರುವ ರುಕ್ಮಿಣಿ ನಿನ್ನ ಅನುರೂಪ ಭಾವ ತೋರುವ ನಿನ್ನ ಮೃಗ ಅಂಕ ಸೊಬಗ ಬೀರುವ ಬಾ ಚಂದ್ರಕಾಂತ ಗುಣಾವ ತಂದೆ ಚಂದ್ರಕಾಂತ ಗುಣಾವ ತಂದೆ ಬಾರೆ ನೀರೇ ಸರಸ ಕಲಾ ಚತುರೇ ಬಾರೆ ನೀರೇ ಸರಸ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಬಾಜಿನಿ ಮಧುರ ಸುಭಾಷಿನಿ. ರುಕ್ಮಿಣಿ ಇಂದು ನೀಯನ್ನ ಪ್ರಾಣ ಶ್ರೇಯಸಿ ಎನ್ನ ಮನವನ್ನು ಗೆಲ್ಲಿದ ರೂಪದೇ ಇಂದು ನೀಯನ್ನ ಪ್ರಾಣ ಶ್ರೇಯಸಿ ಎನ್ನ ಮನವನ್ನು ಗೆಲ್ಲಿದ ರೂಪದೇ ಬಾ ಚಂದ್ರಕಾಂತ ಗುಣಾವ ತಂದೆ ಬಾ ಚಂದ್ರಕಾಂತ ಗುಣಾವ ತಂದೆ ಬಾರೆ ನೀರೇ ಸರಸ ಕಲಾ ಚತುರೇ. ರುಕ್ಮಿಣಿ ಬಾರೆ ನೀರೇ ಸರಸ ಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಭಾಮಿನಿ ಮಂಜುಳ ಬಾಜಿನಿ ಮಧುರ ಸುಭಾಷಿನಿ ಪ್ರಣಯ ಕಲಾ ಮೋಹಿನಿ. ಉಪಾಯವಿಲ್ಲ ಪ್ರೀತಮಿ, ಯುದ್ಧವೆಂದು ಅನಿವಾರ್ಯ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ 7 ಅಕ್ಷೋಹಿಣಿ ಪಾಂಡವರ ಸೈನ್ಯ. ಈ ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಎಷ್ಟೊಂದು ಜನರು ಜೀವಂತರಾಗಿ ಉಳಿಯುವರು. ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗಡಲೇಕೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಹಳಿವೆ, ನೂತನ ಆವಿಷ್ಕಾರ, ಯುದ್ಧವೆಂದು ಅವಶ್ಯಕ. ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಶ್ಮಲವನ್ನು ತೊಳೆದು ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನರ್ಧ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು. ಪ್ರಾಣೇಶ್ವರ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಡಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಅದೇಕೆ ಸ್ವಾಮಿ? ರುಕ್ಮಿಣಿ, ಕುಡಿ ನೋಟವ ಬೀರಿ ಕ್ಷಣದೊಳೆನ್ನ ಮನಸೆಳೆವ ಲಾವಣ್ಯವತಿ ನೀನು. ನಿನ್ನ ಮಧುರ ಮುಖದೊಂದವ ತೋರಿ ಮರಳುಗೊಳಿಪೆಯನ್ನ ಹೃದಯ ರಾಣಿ.
ರುಕ್ಮಿಣಿ. ಸ್ವಾಮಿ, ಪ್ರಿಯರ ಮಣಿಯನ್ನ ಮನ ಸೆಳೆದು ಮಧುರಾನಂದ ಗಾನದಲ್ಲಿ ಕನಪೆ ಮಾನುರಾಗದಲ್ಲಿ. ರುಕ್ಮಿಣಿ, ಪ್ರಿಯರ ಮಣಿಯನ್ನ ಮನ ಸೆಳೆದು ಮಧುರಾನಂದ ಗಾನದಲ್ಲಿ ಕನಪೆ ಮಾನುರಾಗದಲ್ಲಿ. ಬಾನಿನಿ ಮಧುರ ಮೆಲಾದಿನಿ ಮೋಹಿನಿ. ರುಕ್ಮಿಣಿ, ಬಾನಿನಿ ಮಧುರ ಮೆಲಾದಿನಿ ಮೋಹಿನಿ ನೀನೇ ಪ್ರೇಮದ ಆನಂದದಾಯಿನಿ. ನೀನೇ ಪ್ರೇಮದ ಆನಂದದಾಯಿನಿ. ಪ್ರಿಯರ ಮಣಿಯನ್ನ ಮನ ಸೆಳೆದು ಮಧುರಾನಂದ ಗಾನದಲ್ಲಿ ಕನ್ನ ಪ್ರೇಮಾನುರಾಗದಲ್ಲಿ. ಪ್ರಿಯರ ಮನ ಎನ್ನ ಮನವರಿತು. ಪ್ರಿಯರ ಮನ ಎನ್ನ ಮನವರಿತು. ಘನಪ್ರೇಮಾನುರಾಗದಲ್ಲಿ ಘನಸೇನಾಸರಾಗದಲ್ಲಿ. ಮಧುರ ವಿಲಾಸದ ಮನಮೋಹರ ಮಧುರ ವಿಲಾಸದ ಮನಮೋಹರ ನೀನೇ ಎನ್ನಯ ಹೃದಯದ ದೇವ. ನೀನೇ ಎನ್ನಯ ಹೃದಯದ ದೇವ. ಪ್ರಿಯರ ಮನ ಎನ್ನ ಮನವೊಲಿಸು. ಪ್ರಿಯರ ಮನ ಎನ್ನ ಮನವೊಲಿಸು. ರಾಗದಲ್ಲಿ ಘನ ಸುಲ್ಲಾಸವೇ ನಗಲಿ. ಈ ಸಮಯವು ಬಾಲವಿದುದು ನಮಗಿಂದು. ರುಕ್ಮಿಣಿ, ಈ ಸಮಯವು ಬಾಲವಿದುದು ನಮಗಿಂದು. ಇದುವೇ ನಮ್ಮಯ ಪ್ರೇಮಾನುರಾಗ. ರುಕ್ಮಿಣಿ, ಇದುವೇ ನಮ್ಮಯ ಪ್ರೇಮಾನುರಾಗ. ಪ್ರಿಯರ ಮಣಿಯನ್ನ ಮನ ಸೆಳೆದು ಮಧುರಾನಂದ ಗಾನದಲ್ಲಿ ಗಣ ಪ್ರೇಮಾನುರಾಗದಲ್ಲಿ. ರುಕ್ಮಿಣಿ, ಸ್ವಾಮಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುಮುಖದಿಂದ ತಪ್ಪಿಸಬೇಕಾದರೆ ವಿಷವು ಸ್ಪರ್ಶವಾದ ಅವಯವಗಳನ್ನು ಭೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ. ಆರ್ಯವರ್ತಕ್ಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನಾಸುರೆಯಿಂದ ಪರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತಾಧಿಕ್ಯವೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತದಿಂದ ನಾಶ ಮಾಡದೆ ಹೊರದು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ. ರುಕ್ಮಿಣಿ, ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರ. ಈ ಯುದ್ಧವನ್ನು ನಿಲ್ಲಿಸು. ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು. ರುಕ್ಮಿಣಿ, ಪ್ರಾಣೇಶ್ವರ, ರುಕ್ಮಿಣಿ, ನಸುನಗೆ ಮನ
ಹರಿಯೇ ಮಂದರ ಗಿರಿಧರ ನರತಿ ದಯಾಮಯೇ ಮಂದರ ಗಿರಿಧರ ನರತಿ ದಯಾಮಯೇ ಸಿಂಧು ಜಲಕಿ ಕಮಲ ಮುಗಿಯೇ ಸುಂದರಿಯೇ ಆನಂದದ ಗಿರಿಯೇ ಸಿಂಧು ಜಲಕಿ ಕಮಲ ಮುಗಿಯೇ ಸುಂದರಿಯೇ ಆನಂದದ ಗಿರಿಯೇ ನಯನ ಮನೋ ಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋ ಹರಿಯೇ ಕೂರ್ಮದ ತಾರಿಯೇ ನೀನಾ, ಮರ್ಮತಿ ಪಾರ್ವನಾನ್ ಧನ್ಯ. ಕೂರ್ಮದ ತಾರಿಯೇ ನೀನಾ, ಮರ್ಮತಿ ಪಾರ್ವನಾನ್ ಧನ್ಯ. ಶ್ಯಾಮಲ ವರ್ಣನೆ ವೇದ. ಶ್ಯಾಮಲ ವರ್ಣನೆ ವೇದ. ನಿರ್ಮಲ ಭಾವದ ಪ್ರೇಮ ಪ್ರಸಾದವ. ನಿರ್ಮಲ ಭಾವದ ಪ್ರೇಮ ಪ್ರಸಾದ. ತಾಮಸ ಘರೆ ಭಾವಿನಿಗೆ ಸ್ವಾಮಿ ವಸುಧೆಯೊಳು. ತಾಮಸ ಘರೆ ಭಾವಿನಿಗೆ ಸ್ವಾಮಿ ವಸುಧೆಯೊಳು. ತಾಮಸ ಘರೆ ಭಾವಿನಿಗೆ ಸ್ವಾಮಿ ವಸುಧೆಯೊಳು. ಸುಮನಗೆ ನೀಲ ಎತ್ತು, ಸುಮನಿಗೆ ನಲೀಲ. ನಸುನಗೆ ಮನ ಕಾರುಣಿದ ಫಲ. ನಸುನಗೆ ಮನ ಕಾರುಣಿದ ದಾಸಪಾಲ ಶಿಶು. ನಿರ್ಮಲ ಭಾವನ ಧರ್ಮದ ಮೂಲ. ದಾಸಪಾಲ ಶಿಶು ಸೇವದಿಂದ ನಿರ್ಮಲ ಭಾವನ ಧರ್ಮದ ಮೂಲ. ಸುಮನಿಗೆ ನಲೀಲ ಎತ್ತು, ಸುಮನಗೆ ನಲೀಲ. ಕುಸುಮನಗೆ ನಲೀಲ. ಕುಸುಮನಗೆ ನಲೀಲ. ಗಂಧ ಪರಿಮಳವಾದರದೆ ಮಂದ ಆದರೆಂದವರದೆ ಗಂಧ ಪರಿಮಳವಾದರದೆ ಮಂದ ಆದರೆಂದವರದೆ ಮನ ಮಂದಿರದೊಳು ನೆಲೆದೆ ಮನಮಂದಿರದೊಳು ನೆಲೆಸಿ ಪ್ರಣಯಾನಂದದ ನಿರತ ಬೀರುವ ಪ್ರಣಯಾನಂದದ ನಿರತ ಬೀರುವ ಗೆಲುವಿನ ಕಾಂತೆಯ ಒಲವನ್ನು ಕೋರುತ್ತೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ಕೋರುತ್ತೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ಕೋರುತ್ತೆ ನಿಲುಕು ನೀಲಾಂಬರಿ ನಯನ ಮನೋ ಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋ ಹರಿಯೇ ಮಂದರ ಗಿರಿಧರ ನರತಿ ದಯಾಮಯೇ ಮಂದರ ಗಿರಿಧರ ನರತಿ ದಯಾಮಯೇ ಎಂದು ಬೆಳಗಲಿ ಕಮಲ ಮುಗಿಯ ಸುಂದರಿಯೇ ಆನಂದದ ಗಿರಿಯೇ ಎಂದು ಬೆಳಗಲಿ ಕಮಲ ಮುಗಿಯೇ ಆನಂದದ ಗಿರಿಯೇ ಮನ ಮನೋ
ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು ರುಕ್ಮಿಣಿ. ಸ್ವಾಮಿ, ಆದರೂ ನಿನ್ನ ಕೊನೆಯ ಪ್ರಯತ್ನವು ವಿಫಲವಾಗುವುದು ಇದು ಖಂಡಿತ. ಪ್ರಯತ್ನಿಸಿ ಸ್ವಾಮಿ, ಖಂಡಿತವಾಗಿಯೂ ಸಫಲವಾಗುವುದು. ಆಗಬಹುದು.